ನಮಸ್ಕಾರ ಪ್ರಿಯ ವೀಕ್ಷಕರೇ, ಜ್ಯೋತಿಷ ಶಾಸ್ತ್ರ ಅನ್ನೋದು ಅದೊಂದು ರೀತಿ ಸಿದ್ಧಿ ಇದ್ದಂತೆ. ಇದನ್ನ ಎಲ್ಲರೂ ಒಲಿಸಿಕೊಳ್ಳೋದಿಕ್ ಆಗಲ್ಲ. ಜ್ಯೋತಿಷ ಶಾಸ್ತ್ರಕ್ಕೆ ಪುರಾಣಗಳಲ್ಲೂ ಮಹತ್ವ ಇದೆ. ನೂರಾರು ವರ್ಷಗಳ ಹಿಂದೆಯೂ ಈ ಜ್ಯೋತಿಷ ಶಾಸ್ತ್ರ ಅನ್ನೋದು ಇತ್ತು. ಯಾವುದೇ ಕಾರ್ಯ ಕೈಗೊಳ್ಬೇಕಿದ್ರು ಪಂಚಾಂಗ ನೋಡಿಯೇ ಮುಂದಿನ ಕೆಲಸ ಶುರು ಮಾಡ್ತಾ ಇದ್ರು. ಈಗೀಗ ಎಲ್ಲಾ ಜ್ಯೋತಿಷ ಹೇಳೋರು ಅಂದ್ರೆ ನಾಯಿ ಕೊಡೆಗಳಂತೆ ಹೊಡ್ಕೊಂಡಿದ್ದಾರೆ. ಗಲ್ಲಿ ಗಲ್ಲಿಗೊಬ್ರು ಜ್ಯೋತಿಷಿಗಳಿದ್ದಾರೆ. ನಿಮ್ ಜನ್ಮ ಭವಿಷ್ಯವನ್ನೇ ತೆರೆದಿರ್ತೀವಿ, ನಿಮ್ ಹಣೆ ಬರಹವನ್ನೇ ಬದಲಿಸ್ತೀವಿ ಅಂತ ಪುಂಗಿಯುವುದು ಅದೆಷ್ಟೋ ಜ್ಯೋತಿಷಿಗಳು ಹುಟ್ಕೊಂಡಿದ್ದಾರೆ ಬಿಡಿ. ಹಾಗಂತ ಎಲ್ಲಾ ಜ್ಯೋತಿಷಿಗಳು ಇಂಥವ್ರೆ ಅಂತಲ್ಲ, ಜ್ಯೋತಿಷಿಗಳ ಹೆಸರಲ್ಲಿ ದುಡ್ಡು ಮಾಡೋ ಬಹುತೇಕ ಮಂದಿ ಹುಟ್ಕೊಂಡಿದ್ದಾರೆ. ದುಡ್ಡಿಗಾಗಿ ಇದನ್ನ ಒಂದು ಬಿಸ್ನೆಸ್ ಮಾಡ್ಕೊಂಡಿದ್ದಾರೆ. ಆ ದೋಷ ಇದೆ, ಈ ದೋಷ ಇದೆ, ಪೂಜೆ ಮಾಡಿಸಿದ್ರೆ ಸರಿ ಹೋಗುತ್ತೆ, ಈ ಹೋಮ ಮಾಡಿಸಿದ್ರೆ ಸರಿ ಹೋಗುತ್ತೆ ಅಂತ ದುಡ್ಡು ಎತ್ತೋರೆ ಬಹಳಷ್ಟು ಮಂದಿ ಬಿಡಿ. ಅಂತವರ ಮಧ್ಯೆ ಜ್ಯೋತಿಷ ಶಾಸ್ತ್ರವನ್ನ ಅಧ್ಯಯನ ಮಾಡಿ ಜ್ಯೋತಿಷ ಹೇಳೋದನ್ನ ಕುಲಕಸಬು ಮಾಡಿಕೊಂಡ ಹಲವರಿದ್ದಾರೆ. ಇಂಥ ಜ್ಯೋತಿಷಿಗಳಲ್ಲಿ ನರೇಂದ್ರ ಬಾಬು ಶರ್ಮಾ ಕೂಡ ಒಬ್ರು. ನರೇಂದ್ರ ಬಾಬು ಶರ್ಮಾ ಅಂದ್ರೆ ಬಹುತೇಕರಿಗೆ ಗೊತ್ತಾಗಲ್ವೇನೋ, ಅದೇ ಬ್ರಹ್ಮಾಂಡ ಗುರುಜಿ ಅಂದ್ರೆ ಗೊತ್ತಿಲ್ಲದವರೇ ಇಲ್ಲ ಬಿಡಿ. ಒಂದು ಕಾಲದಲ್ಲಿ ಮನೆ ಮನೆಯಲ್ಲೂ ಚಾಚು ತಪ್ಪದೆ ಇವರ ಮಾತನ್ನ ಪಾಲಿಸ್ತಾ ಇದ್ದ ಅದೆಷ್ಟೋ ಹೆಣ್ಮಕ್ಳಿದ್ರು. ಇವರ ಮಾತು ಅಂದ್ರೆ ದೈವ ವಾಕ್ಯ ಅಂತಾನೆ ನಂಬೋರಿದ್ರು. ಆದ್ರೆ ಈಗ ಆ ನೇಮ್ ಫೇಮ್ ಇಲ್ಲ. ಅವರ ಕೆಲವೊಂದು ಎಡವಟ್ಟಿನ ಮಾತುಗಳೇ ಅವರ ಪಾಪ್ಯುಲಾರಿಟಿಯನ್ನ ಕಿತ್ಕೊಂಡ್ವು. ಕರ್ನಾಟಕದ ಪಾಲಿಗೆ ಟಾಪ್ ಜ್ಯೋತಿಷಿಯಾಗಿದ್ದವರು ದಿಢೀರ್ ಅಂತ ನೆಲಕಚ್ಚಿದ್ದು ಈಗ ಇತಿಹಾಸ. ಎಷ್ಟೋ ಟಿವಿ ಚಾನೆಲ್ ಗಳಲ್ಲಿ ಜ್ಯೋತಿಷ ಕಾರ್ಯಕ್ರಮ ಕೊಟ್ಟಿದ್ದಾರೆ, ಹಲವರು ಈಗಲೂ ಕೊಡ್ತಾನೆ ಇದ್ದಾರೆ. ಅವರಿಗೆಲ್ಲ ಇವರೇ ಹಾದಿ ಹಾಕೊಟ್ಟಿದ್ದು ಅಂದ್ರೂ ತಪ್ಪಾಗಲ್ಲ. ಪ್ರಿಯ ವೀಕ್ಷಕರೇ, ಬ್ರಹ್ಮಾಂಡ ಗುರುಜಿ ಕೇವಲ ಜ್ಯೋತಿಷಿಯಾಗಿ ಮಾತ್ರ ಬಹುತೇಕರಿಗೆ ಗೊತ್ತು, ಆದ್ರೆ ಇವರ ಹಿನ್ನೆಲೆ ಹೆಚ್ಚಿನವರಿಗೆ ಗೊತ್ತಿಲ್ಲ. ಎಂಜಿನಿಯರ್ ಆಗಬೇಕಿದ್ದ ನರೇಂದ್ರ ಬಾಬು ಶರ್ಮಾ ಜ್ಯೋತಿಷಿ ಆಗಿದ್ದು ಹೇಗೆ? ಸಿನಿಮಾವೇ ಉಸಿರು, ಸಿನಿಮಾ ರಂಗದಲ್ಲೇ ಮಿಂಚಬೇಕು ಅಂದ್ಕೊಂಡಿದ್ದವರು ದಿನ ಬೆಳಗಾಗೋದರೊಳಗೆ ಈ ವೃತ್ತಿಯಲ್ಲಿ ಈ ಪರಿ ಫೇಮಸ್ ಆಗಿದ್ ಹೇಗೆ? ಇದೆಲ್ಲವನ್ನ ಹೇಳ್ತಾ ಹೋಗ್ತೀನಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಅಲ್ಲದೆ ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಪ್ರಿಯ ವೀಕ್ಷಕರೇ, ನಾವು ನೀವೆಲ್ಲ ಇವತ್ತು ನೋಡ್ತಿರೋ ಈ ಬ್ರಹ್ಮಾಂಡ ಗುರುಜಿ 15-20 ವರ್ಷದ ಹಿಂದೆ ಕೇವಲ ನರೇಂದ್ರ ಬಾಬು ಶರ್ಮಾ ಮಾತ್ರ. ಇವರು ಮೂಲತಃ ಮಂಡ್ಯ ಜಿಲ್ಲೆಯವರು. ಮೂಲಗಳ ಮಾಹಿತಿ ಪ್ರಕಾರ ನರೇಂದ್ರ ಬಾಬು ಶರ್ಮಾ ಅವರು ಬ್ರಾಹ್ಮಣ ಕುಟುಂಬದಲ್ಲಿ ಹುಟ್ಟಿದವರು. ಓದಿನಲ್ಲಿ ತುಂಬಾನೇ ಚುರುಕಿದ್ದ ವ್ಯಕ್ತಿ ಇವರು. ಡಿಪ್ಲೊಮೋದಲ್ಲಿ ಎಲೆಕ್ಟ್ರಿಕಲ್ ಕೋರ್ಸ್ ಮುಗಿಸ್ತಾರೆ. ಆ ಕಾಲದಲ್ಲೇ ಒಳ್ಳೆ ಕೋರ್ಸ್ ಮುಗಿಸಿದ್ದರಿಂದ ಒಳ್ಳೆಯ ಕೆಲಸವೇ ಸಿಕ್ತಿತ್ತು. ಒಂದಿಷ್ಟು ಕಾಲ ಕೆಲಸವನ್ನೂ ಮಾಡಿದ್ರು. ಆದ್ರೆ ಇವರಿಗೊಂದು ಹುಚ್ಚಿತ್ತು, ನಾನು ಸಿನಿಮಾ ರಂಗಕ್ಕೆ ಹೋಗಬೇಕು, ಹೀರೋ ಆಗಿ ಮಿಂಚಬೇಕು ಅನ್ನೋ ಕನಸು ಕಂಡಿದ್ರು. ಚಿಕ್ಕ ವಯಸ್ಸಿನಿಂದಲೇ ಸಹ ಸಿನಿಮಾ ಹುಚ್ಚು ಜೋರಾಗೇ ಇತ್ತು. ಆದ್ರೆ ನರೇಂದ್ರ ಬಾಬು ಶರ್ಮಾ ಮನೆಯಲ್ಲಿ ಇದಕ್ಕೆ ವಿರೋಧ ಇತ್ತು. ಯಾವುದೇ ಕಾರಣಕ್ಕೂ ನೀನು ಸಿನಿಮಾ ಫೀಲ್ಡ್ಗೆ ಹೋಗೋದು ಬೇಡ, ಆ ಸಿನಿಮಾ ಗಿನಿಮಾ ಎಲ್ಲ ನಮ್ಮಂತವರಿಗೆ ಸರಿ ಬರಲ್ಲ, ಸಿನಿಮಾಗೆ ಹೋಗಿ ಜೀವನ ರೂಪಿಸ್ಕೊಂಡವರು ತುಂಬಾನೇ ಕಡಿಮೆ. ಹೇಗೋ ಡಿಪ್ಲೊಮೋ ಆಗಿದೆ, ಒಳ್ಳೆಯ ಕೆಲಸಕ್ಕೆ ಸೇರಿ ಮನೆ ಸಂಸಾರ ಅಂತ ನೋಡ್ಕೊಂಡಿದ್ರೆ ಸಾಕು ಅನ್ನೋದು ತಂದೆ ತಾಯಿಯ ಕನಸಾಗಿತ್ತು. ಯಾವತ್ತೂ ಸಹ ಮಗನ ಸಿನಿಮಾ ಆಸೆಗೆ ಓಕೆ ಅಂದವರೇ ಅಲ್ಲ. ಡಿಪ್ಲೊಮೋ ಮುಗಿಸಿದ ನರೇಂದ್ರ ಬಾಬು ಶರ್ಮಾ ಬೆಂಗಳೂರಿಗೆ ಬರ್ತಾರೆ. ಯಾವಾಗ ಕೆಲಸಕ್ಕೆ ಅಂತ ಬೆಂಗಳೂರಿಗೆ ಬರ್ತಾರೋ ಇಲ್ಲಿಂದಲೇ ನೋಡಿ ಸಿನಿಮಾ ಹುಚ್ಚು ಮತ್ತಷ್ಟು ಹೆಚ್ಚಾಗಿದ್ದು. ಅಪ್ಪ ಅಮ್ಮ ಊರಲ್ಲಿದ್ದಾರೆ, ಇಲ್ಲಿ ಸಿನಿಮಾಗೆ ಹೋಗಬೇಡ, ಸಿನಿಮಾ ಮಾಡಬೇಡ ಅನ್ನೋರಿಲ್ಲ. ಹೇಗಾದ್ರೂ ಸರಿ ಸಿನಿಮಾದಲ್ಲಿ ನಟಿಸಲೇಬೇಕು ಅನ್ನೋ ಹಠಕ್ಕೆ ಬೀಳ್ತಾರೆ. ನಿತ್ಯವೂ ಗಾಂಧಿನಗರದಲ್ಲಿ ಅವಕಾಶಕ್ಕಾಗಿ ಹುಡುಕಾಡೋದಕ್ಕೆ ಶುರು ಮಾಡ್ತಾರೆ. ಹೀಗೆ ಸಿನಿಮಾದಲ್ಲಿ ಚಾನ್ಸ್ಗಾಗಿ ಕಾಯ್ತಾ ಇದ್ದಾಗ ಒಂದು ದಿನ ಒಂದೊಳ್ಳೆಯ ಅವಕಾಶ ಸಿಗುತ್ತೆ. ಅದು ಸಿನಿಮಾ ಹೀರೋ ಆಗಿ ಏನಲ್ಲ, ಚಿಕ್ಕದೊಂದು ಪಾತ್ರ. ಅದು ನೋಡೋದಕ್ಕೆ ತುಂಬಾನೇ ದೈತ್ಯಾಕಾರದ ದೇಹ ಇದ್ದಿದ್ರಿಂದ ಕಿಚ್ಚ ಸುದೀಪ್ ಅಭಿನಯದ ನಂದಿ ಸಿನಿಮಾದಲ್ಲಿ ಕಾಮಿಡಿ ರೋಲ್ ಮಾಡ್ತಾರೆ. ಆದ್ರೆ ನರೇಂದ್ರ ಬಾಬು ಶರ್ಮಾಗೆ ಹೆಸರು ತಂದು ಕೊಟ್ಟಿದ್ದು ಉಪೇಂದ್ರ ಅಭಿನಯದ ಒಪ್ಪಿದಾದ MBBS ಸಿನಿಮಾ. ಈ ಸಿನಿಮಾದ ವಾರ್ಡನ್ ಪಾತ್ರ ಎಲ್ಲರ ಮೆಚ್ಚುಗೆಗೆ ಪಾತ್ರವಾಗುತ್ತೆ. ಇಲ್ಲಿಂದ ಸಣ್ಣ ಪುಟ್ಟ ಪಾತ್ರಗಳು ಸಿಗೋದಕ್ಕೆ ಶುರುವಾಗುತ್ತವೆ. ಸಿನಿಮಾದಲ್ಲೇನೋ ಅವಕಾಶಗಳು ಸಿಗ್ತಿವೆ, ಆದ್ರೆ ಹೇಳ್ಕೊಳ್ಳುವಂತ ಪಾತ್ರಗಳಲ್ಲ. ಹೀಗೆ ಇದ್ರೆ ನಾನೊಬ್ಬ ಸಾಮಾನ್ಯ ಸಿನಿಮಾ ನಟನಾಗಿ ಇರ್ತೀನಿ ಅಷ್ಟೇ. ಹೇಗಾದ್ರೂ ಸರಿ ದೊಡ್ಡ ಮಟ್ಟದಲ್ಲಿ ಹೆಸರು ಮಾಡಬೇಕು ಅನ್ನೋ ನಿರ್ಧಾರ ಮಾಡ್ತಾರೆ. ಆಗ್ಲೇ ನೋಡಿ ಜ್ಯೋತಿಷ ಶಾಸ್ತ್ರವನ್ನ ಆಯ್ದುಕೊಂಡಿದ್ದು. ಮೊದಲೇ ಹೇಳಿದಂತೆ ನರೇಂದ್ರ ಬಾಬು ಶರ್ಮಾ ಅವರು ಬ್ರಾಹ್ಮಣ ಕುಟುಂಬದಲ್ಲಿ ಜನಿಸಿದ್ರಿಂದ ಜ್ಯೋತಿಷ್ಯದ ಬಗ್ಗೆ ಮೊದಲೇ ಅಲ್ಪ ಸ್ವಲ್ಪ ಗೊತ್ತಿತ್ತು. ಹೀಗಾಗಿ ಒಂದು ದಿನ ಇದ್ದಕ್ಕಿದ್ದಂತೆ ನಾಪತ್ತೆಯಾಗಿ ಬಿಡ್ತಾರೆ. ಪ್ರಿಯ ವೀಕ್ಷಕರೇ, ಚೆನ್ನೈಗೆ ಹೋದ ನರೇಂದ್ರ ಬಾಬು ಶರ್ಮಾ ಜ್ಯೋತಿಷ ಶಾಸ್ತ್ರದ ಬಗ್ಗೆ ಆಳವಾಗಿ ಅಧ್ಯಯನ ಮಾಡ್ತಾರೆ. ಒಂದಿಷ್ಟು ವರ್ಷಗಳ ಕಾಲ ಜ್ಯೋತಿಷ್ಯದ ಬಗ್ಗೆ ಅಧ್ಯಯನ ಮಾಡಿ ಮತ್ತೆ ಬೆಂಗಳೂರಿಗೆ ವಾಪಸ್ ಆಗ್ತಿದ್ದಂತೆ ಬ್ರಹ್ಮಾಂಡ ಗುರೂಜಿಯಾಗಿ ಬದಲಾಗ್ತಾರೆ.
ಪ್ರಿಯ ವೀಕ್ಷಕರೇ, ಬ್ರಹ್ಮಾಂಡ ಗುರುಜಿ ಈ ಮಟ್ಟಿಗೆ ಫೇಮಸ್ ಆಗಿದ್ದೆ ಟಿವಿ ಚಾನೆಲ್ಗಳ ಮೂಲಕ ಅಂದ್ರೂ ತಪ್ಪಾಗಲ್ಲ. ಆಗ ತಾನೇ ಕಸ್ತೂರಿ ಚಾನೆಲ್ ಲಾಂಚ್ ಆಗಿತ್ತು. ಇದರಲ್ಲಿ ಬ್ರಹ್ಮಾಂಡ ಅನ್ನೋ ಕಾರ್ಯಕ್ರಮ ನಡೆಸಿಕೊಡೋದಕ್ಕೆ ಶುರು ಮಾಡ್ತಾರೆ. ಮೊದಲಿಗೆ ಹೇಳ್ಕೊಳ್ಳುವಂತ ಫೇಮಸ್ ಏನೂ ಆಗಲ್ಲ. ದಿನ ಕಳಿತಾ ಇದ್ದಂತೆ ಬ್ರಹ್ಮಾಂಡ ಜ್ಯೋತಿಷ್ಯ ನೋಡೋ ಹೆಂಗಳಿಯರ ಗುಂಪೆ ಹುಟ್ಕೊಳ್ಳುತ್ತೆ. ಬೆಳಗ್ಗೆದ್ದು ಈ ಕಾರ್ಯಕ್ರಮ ನೋಡ್ಲೇಬೇಕು ಅನ್ನೋ ಮಟ್ಟಿಗೆ ಫ್ಯಾನ್ಸ್ ಹುಟ್ಕೋತಾರೆ. ಬ್ರಹ್ಮಾಂಡ ಗುರುಜಿ ಮಾತನಾಡುವ ಶೈಲಿಯೇ ಎಲ್ಲರನ್ನ ಆಕರ್ಷಿಸುತ್ತೆ. ಅದರಲ್ಲೂ ಮುಂಡಾ ಮುಚ್ಚು ಅನ್ನೋ ಡೈಲಾಗ್ ಇಡೀ ಕರ್ನಾಟಕದಾದ್ಯಂತ ಫೇಮಸ್ ಆಗುತ್ತೆ. ಯಾವಾಗ ಸಿಕ್ಕಾಪಟ್ಟೆ ನೇಮ್ ಫೇಮ್ ಬರುತ್ತೋ ಕಸ್ತೂರಿ ಚಾನೆಲ್ ಬಿಟ್ಟು ಜಿ ಕನ್ನಡದಲ್ಲಿ ಜ್ಯೋತಿಷ್ಯ ಕಾರ್ಯಕ್ರಮ ಕೊಡೋದಕ್ಕೆ ಶುರು ಮಾಡ್ತಾರೆ. ಜಿ ಕನ್ನಡಕ್ಕೆ ಬಂದ ಮೇಲಂತೂ ಮನೆ ಮಾತಾಗಿ ಹೋಗ್ತಾರೆ. ಹಳ್ಳಿ ಕಡೆಯ ಹೆಂಗಸರಂತೂ ಇವರು ಹೇಳಿದ್ದೆ ವೇದವಾಕ್ಯ ಅನ್ನೋ ರೀತಿ ನಂಬೋದಕ್ಕೆ ಶುರು ಮಾಡ್ತಾರೆ. ಹೀಗೆ ದಿನೇ ದಿನೇ ಸಿಕ್ಕಾಪಟ್ಟೆ ಫೇಮಸ್ ಆಗ್ತಾರೆ. ಆದ್ರೆ ಯಶಸ್ಸಿನ ಉತ್ತುಂಗದಲ್ಲಿದ್ದ ಹೊತ್ತಲ್ಲೇ ಬ್ರಹ್ಮಾಂಡ ಗುರುಜಿ ಎಡವಟ್ಟಿನ ಮೇಲೆ ಎಡವಟ್ಟು ಮಾಡ್ಕೋತಾರೆ. ಇವರು ಹೇಳೋ ಅಂಕಿ ಸಂಖ್ಯೆಗಳು, ಬ್ರಹ್ಮಾಂಡದ ಬಗ್ಗೆ ಹೇಳೋ ಕಥೆಗಳೇ ಇವರನ್ನ ಪಾತಾಳಕ್ಕೆ ತಳ್ಳಿಬಿಡ್ತು. ಈ ಸ್ವಾಮೀಜಿ ಹೇಳೋದೆಲ್ಲ ಬುಗುಳೆ, ಬಾಯಿಗೆ ಬಂದಂತೆ ಅದು ಇದು ಅಂತ ಕತೆ ಕಟ್ತಾರೆ ಅಂತ ಟ್ರೋಲ್ ಮಾಡೋದಕ್ಕೆ ಶುರು ಮಾಡ್ತಾರೆ. ಅದರಲ್ಲೂ ಇದೇ ಟೈಮ್ನಲ್ಲಿ ಕೊಡಗು ಮುಳುಗಿ ಹೋಗುತ್ತೆ. ಮುಂದೊಂದು ದಿನ ಕೊಡಗು ಇತ್ತು ಅನ್ನೋದೇ ಗೊತ್ತಾಗಲ್ಲ ಅಂತ ಹೇಳಿದ್ದ ಭವಿಷ್ಯ ಇವರ ಪಾಲಿಗೆ ದೊಡ್ಡ ಹೊಡೆತ ಕೊಡುತ್ತೆ. ಜ್ಯೋತಿಷ ಹೇಳ್ತಿದ್ದಾಗ ಇದ್ದ ನೇಮು ಫೇಮು ಭವಿಷ್ಯ ಹೇಳೋದಕ್ಕೆ ಶುರು ಮಾಡಿದ್ಮೇಲೆ ಜನ ನಂಬೋದನ್ನೇ ಕಡಿಮೆ ಮಾಡ್ತಾರೆ. ಪ್ರಳಯ ಅದು ಇದು ಅಂತ ಹೇಳಿದ್ದ ಬ್ರಹ್ಮಾಂಡ ಗುರುಜಿಯ ಭವಿಷ್ಯವಾಣಿ ಹಸಿ ಹಸಿ ಸುಳ್ಳಾಗಿ ಹೋಗ್ತವೆ. ಇಲ್ಲಿಂದಲೇ ನೋಡಿ, ಬ್ರಹ್ಮಾಂಡ ಗುರುಜಿಗೆ ಇದ್ದ ನೇಮ್ ಫೇಮ್ ಸ್ವಲ್ಪ ಮಟ್ಟಿಗೆ ಕಡಿಮೆ ಆಗೋದಕ್ಕೆ ಶುರುವಾಗುತ್ತೆ. ಪ್ರಿಯ ವೀಕ್ಷಕರೇ, ಬ್ರಹ್ಮಾಂಡ ಗುರುಜಿ ವಿಷಯದಲ್ಲಿ ನಿಜಕ್ಕೂ ಮೆಚ್ಚುವಂತ ಒಂದಿಷ್ಟು ವಿಷಯಗಳಿವೆ. ಇವರು ಲಕ್ಷ ಲಕ್ಷ ದುಡ್ಡಿಸ್ಕೊಂಡು ಮೋಸ ಮಾಡಿದ್ರು. ಹೆಣ್ಮಕ್ಳ ಮೇಲೆ ಕಣ್ ಹಾಕಿ ಕೇಸ್ ಮಾಡ್ಕೊಂಡ್ರು, ಅದು ಇದು ಅನ್ನೋ ಒಂದೇ ಒಂದು ಸಣ್ಣ ದೂರುಗಳು ಸಹ ಇವರ ಮೇಲಿಲ್ಲ. ಈಗಿನ ಕೆಲ ಜ್ಯೋತಿಷಿಗಳು ಸ್ವಲ್ಪ ಹೆಸರು ಮಾಡಿದ್ರೆ ಸಾಕು, ಬರಬಾರದ ಸುದ್ದಿಗಳು ಹೊರಬರೋದಕ್ಕೆ ಶುರುವಾಗುತ್ತವೆ. ಅದರಲ್ಲೂ ಹೆಣ್ಮಕ್ಳ ವಿಷಯದಲ್ಲಂತೂ ಕಂಟ್ರೋಲ್ ತಪ್ಪಿಬಿಡ್ತಾರೆ. ಆದ್ರೆ ಬ್ರಹ್ಮಾಂಡ ಗುರುಜಿ ಹಾಗಲ್ಲ. ಯಾವತ್ತೂ ಹೆಣ್ಮಕ್ಳ ಮೇಲೆ ಕೆಟ್ಟ ಕಣ್ಣು ಹಾಕಿ ಸುದ್ದಿ ಆದವರೇ ಅಲ್ಲ. ಲಕ್ಷ ಲಕ್ಷ ಕಾಸು ಇಟ್ಕೊಂಡು ಮೋಸ ಮಾಡಿದ್ರು ಅಂತ ಕೇಸ್ ಸಹ ದಾಖಲಾಗಿದ್ದು ಇಲ್ಲ. ಪ್ರಿಯ ವೀಕ್ಷಕರೇ, ಡಿಪ್ಲೊಮೋ ಮಾಡಿದ್ದ ಒಬ್ಬ ವ್ಯಕ್ತಿ ಸಿನಿಮಾ ಮಾಡಿ ನಂತರ ಜ್ಯೋತಿಷ್ಯ ಕ್ಷೇತ್ರದಲ್ಲಿ ಈ ಮಟ್ಟಕ್ಕೆ ಬೆಳೆದು ನಿಂತರು ಅಂದ್ರೆ ಅದು ತಮಾಷೆ ಮಾತಲ್ಲ. ಇವರ ಜ್ಯೋತಿಷ್ಯವನ್ನ ನಂಬೋದು ಬಿಡೋದು ನಿಮಗೆ ಬಿಟ್ಟಿದ್ದು. ಇವರು ಹೇಳೋದೆಲ್ಲ ಸತ್ಯ, ನೀವು ನಂಬಲೇಬೇಕು ಅಂತಾನು ನಾವು ಹೇಳಲ್ಲ. ಅದು ಅವರವರಿಗೆ ಬಿಟ್ಟಿದ್ದು. ಆದ್ರೆ ಇವರ ಮಾತನ್ನ ನಂಬೋ ಕೆಲವೊಂದಿಷ್ಟು ಮಂದಿ ಇರೋದಂತೂ ಸತ್ಯ. ಪ್ರಿಯ ವೀಕ್ಷಕರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಅಲ್ಲದೆ ಮುಂದಿನ ಅಪ್ಡೇಟ್ ವಿಡಿಯೋಗಾಗಿ ಪಕ್ಕದಲ್ಲಿರೋ ಬೆಲ್ ಬಟನ್ ಒತ್ತೋದನ್ನ ಮರಿಬೇಡಿ.